ಗಾಡಿ ಸಂಖ್ಯೆ 0742 ಚಿಕ್ಕಮಗಳೂರಿನಿಂದ ಕಡೂರ್ ಚಿಕ್ಕಮಗಳೂರು ಬಾಗಲಕೋಟೆ ತಿರುಪತಿ ಹೋಗುವ ಎಕ್ಸ್ಪ್ರೆಸ್ ರೈಲ್ವೆ ಪ್ಲಾಟ್ಫಾರ್ಮ್ ನಂಬರ್ 2 ಪ್ಯಾಸೆಂಜರ್ ಕ್ಯಾಂಡಿಡೇಟ್ ಪ್ಲೀಸ್ ಟ್ರೈನ್ ನಂಬರ್ 0742 from Chikkamagaluru to Tirupati via Tumakuru Bagalkote Special Express short term platform number 2. ನೀನು ಯೂಟ್ಯೂಬರಾ? ಓ ಪೂರ್ತಿ ಅಲಂಕಾರ ಮಾಡ್ಬೇಕಣಪ್ಪ ಅದಕ್ಕೆ. ನಮಸ್ಕಾರ. ಕರ್ನಾಟಕದ ಮಲೆನಾಡು ಪ್ರದೇಶಗಳಿಂದ ವಿವಿಧಗಳಿ ಯಾರೆಲ್ಲ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ತೆರಳುತ್ತಾರೋ ಅವರಿಗೆಲ್ಲ ಸಿಹಿ ಸುದ್ದಿ ಸಿಕ್ಕಿದೆ. ನಮಸ್ಕಾರ. ಭಾರತೀಯ ರೈಲ್ವೆ ಇಂದು ಚಿಕ್ಕಮಗಳೂರಿನಿಂದ ತಿರುಪತಿಗೆ ಹೊಸ ವಾರದ ಎಕ್ಸ್‌ಪ್ರೆಸ್ ರೈಲು ಉದ್ಘಾಟಿಸಿದೆ. ಪ್ರತಿ ಶುಕ್ರವಾರ ಸಂಜೆ 5:15ಕ್ಕೆ ಚಿಕ್ಕಮಗಳೂರಿನಿಂದ ರೈಲು ಹೊರಡುತ್ತದೆ. ವಾರಾಂತ್ಯದಲ್ಲಿ ವಿಶೇಷವಾಗಿ ಶನಿವಾರದಂದು ತಿರುಮಲಕ್ಕೆ ಭೇಟಿ ನೀಡುವ ಜನರಿಗೆ ಇದು ತುಂಬಾ ಅನುಕೂಲಕರ ರೈಲಾಗಲಿದೆ. ಚಿಕ್ಕಮಗಳೂರಿನಿಂದ ರೈಲು ಬೀರೂರು ಜಂಕ್ಷನ್, ಕಡೂರು, ಅರಸೀಕೆರೆ, ತುಮಕೂರು, ಚಿಕ್ಕಬಣಾವರ, ಸರ್ ಎಂ ವಿಶ್ವೇಶ್ವರಾಯ ಟರ್ಮಿನಲ್ ಬೆಂಗಳೂರು, ಕೆಆರ್ಪುರ, ಬಂಗಾರಪೇಟೆ, ಜೋಲಾರಪೇಟೆ, ಕಾಟ್ಪಾಡಿ, ಪಾಕ್ಕಾಳ ಮತ್ತು ಚಿತ್ತೂರು ಮೂಲಕ ಚಲಿಸುತ್ತದೆ. ರೈಲು ಬೆಳಗ್ಗೆ 7:15ಕ್ಕೆ ತಿರುಪತಿ ತಲುಪುತ್ತದೆ. ಮರು ಸಂಚಾರ ಮಾಡುವಾಗ ರೈಲು ಪ್ರತಿ ಗುರುವಾರ ರಾತ್ರಿ 9 ಗಂಟೆಗೆ ತಿರುಪತಿಯಿಂದ ಹೊರಟು ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಚಿಕ್ಕಮಗಳೂರು ತಲುಪುತ್ತದೆ. ಚಿಕ್ಕಮಗಳೂರು ತಿರುಪತಿ ರೈಲು ಸಂಚಾರದಿಂದಾಗಿ ಮಲೆನಾಡಿನ ಜನರು ಬಹುದಿನಗಳ ಬೇಡಿಕೆ ಈಡೇರಿದಂತಾಗಿದೆ. ಇಲ್ಲಿನ ಜನರು ಫುಲ್ ಖುಷಾಗಿದ್ದಾರೆ. ಈ ಮಾರ್ಗದಲ್ಲಿ ಬರುವ ಜಿಲ್ಲೆಗಳ ವ್ಯಾಪ್ತಿಯ ಸಾವಿರಾರು ಜನರಿಗೆ ಈ ಹೊಸ ರೈಲು ಓಡಾಟ ಸಾಕಷ್ಟು ಅನುಕೂಲ ಒದಗಿಸಲಿದೆ. ಈ ರೈಲಿನ ಸಂಖ್ಯೆ 17423 ತಿರುಪತಿಯಿಂದ ಮತ್ತು 17424 ಚಿಕ್ಕಮಗಳೂರಿನಿಂದ ಹೊರಡುತ್ತದೆ. ಪ್ರಯಾಣಿಕರು ಆನ್ಲೈನ್ ಬುಕಿಂಗ್ ಮೂಲಕ ಮುಂಚಿತವಾಗಿ ಟಿಕೆಟ್ಗಳನ್ನು ಬುಕ್ ಮಾಡಬಹುದು.